ಇದು ಬಿಜೆಪಿ ಎಲ್ಲರ ಪಾರ್ಟಿ, ಇದು ಎಲ್ಲ ಸಮುದಾಯದ ಪಾರ್ಟಿ, ಇದು ಬಿಜೆಪಿ ಎಲ್ಲ ಸಮುದಾಯನ ಒಟ್ಟಿಗೆ ತೆಗೆದುಕೊಳ್ಳಬೇಕು ಅನ್ನೋದೇ ಬಿಜೆಪಿಯ ಸಿದ್ಧಾಂತ. ಆ ದೃಷ್ಟಿಯಿಂದ ಮುಂದೆ ಈ ಸರ್ಕಾರವನ್ನ 2 ವರ್ಷ ನಡೆಸುವಂತದ್ದು, ಮುಂದಿನ ಚುನಾವಣೆಯಲ್ಲಿ ಬಿಜೆಪಿಗೆ ಬಹುಮತ ಬರುವಂತ ಒಂದು ನಾಯಕತ್ವವನ್ನ ಮಾಡುವಂತದಕ್ಕೆ ಹೈಕಮಾಂಡ್, ಯಾಕಂದ್ರೆ ಸಮರ್ಥರಿದ್ದಾರೆ ನಮ್ಮ ಹೈಕಮಾಂಡ್, ಸಮರ್ಥ ಇರುವಂತ ಹೈಕಮಾಂಡ್ ಇವೆಲ್ಲವನ್ನ ನೋಡಿ ತೀರ್ಮಾನ ಮಾಡುತ್ತೆ, ಒಳ್ಳೆ ತೀರ್ಮಾನ ಮಾಡ್ತಾರೆ. ಅವ್ರ ತೀರ್ಮಾನಕ್ಕೆ ನಾವೆಲ್ಲ ಬದ್ಧರಾಗಿರ್ತೇವೆ. ಇಮಿಡಿಯೇಟ್ ಆಗಿ ಕೊಟ್ಟಿದ್ದಾರೆ, ಅವರು ಕೂಡ ಕೊಟ್ಟಿದ್ದಾರೆ. ಆ ದೃಷ್ಟಿಯಿಂದ ಇವಾಗ ಯಡಿಯೂರಪ್ಪನವರು ಕೇರ್ ಟೇಕರ್ ಮುಖ್ಯಮಂತ್ರಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ. ಮತ್ತೊಮ್ಮೆ ಪಕ್ಷದ ನಿಷ್ಠಾವಂತ ತೋರ್ಪಡೆಯನ್ನ ಮಾಡಿಕೊಟ್ಟಿದ್ದಾರೆ. ಪಕ್ಷವನ್ನ ಕಟ್ಟುವಂಥದ್ದು, ಸರ್ಕಾರವನ್ನ ನಡೆಸುವಂತ ಕೆಲಸವನ್ನ ಎಲ್ಲರೂ ಕೂಡ ಮಾಡ್ತೀವಿ. ನೋಡಿ, ನಾನು ಹೇಳಿದ್ನಲ್ಲ, ನಮ್ಮಲ್ಲಿ ಪಾರ್ಟಿಯ ಕಾರ್ಯಕರ್ತ ಒಬ್ಬ ಸಾಮಾನ್ಯ ಕಾರ್ಯಕರ್ತರು ಕೊಟ್ಟರು ಕೂಡ ಅವರು ಜವಾಬ್ದಾರಿಯನ್ನ ನಿರ್ವಹಿಸುವಂತ ಶಕ್ತಿ, ಟ್ರೈನಿಂಗು ಎಲ್ಲರಿಗೂ ಇರ್ತದೆ. ಆ ರೀತಿ ನನಗೂ ಇರ್ತದೆ. ಆ ದೃಷ್ಟಿಯಿಂದ ಯಾರೇ ಆದರೂ ಕೂಡ ಪಾರ್ಟಿ ತೀರ್ಮಾನಕ್ಕೆ ಬದ್ಧರಾಗಿರ್ತಾರೆ. ಎಲ್ಲರೂ ಆಕಾಂಕ್ಷಿನೇ, ಎಲ್ಲರೂ ಪ್ರತಿಯೊಬ್ಬ ಮಂತ್ರಿನೂ ಮುಖ್ಯಮಂತ್ರಿ ಆಗಬೇಕು ಅನ್ನೋ ಆಕಾಂಕ್ಷೆ ಎಲ್ಲರಿಗೂ ಇದ್ದೇ ಇರ್ತದೆ. ಸೊ ಅಲ್ಟಿಮೇಟ್ ಆಗಿ ಪಾರ್ಟಿ ಹೈಕಮಾಂಡ್ ತೀರ್ಮಾನ ಮಾಡ್ಕೊಳೋದು ತಗಿಸ್ಕೊಬೇಕು ತಗೊಂಡಿದ್ದಾರೆ. ಶೀಘ್ರವಾಗಿ ಪಾರ್ಟಿ ಹೈಕಮಾಂಡ್ ಯಾರನ್ನ ಘೋಷಣೆ ಮಾಡುತ್ತೋ ಅವ್ರ ಜೊತೆಯಲ್ಲಿ ಕೆಲಸ ಮಾಡುವಂಥದ್ದು ನಮ್ಮ ಕರ್ತವ್ಯ.